ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನನ್ನ ಒಂದು ಪ್ರೀವಿಯಸ್ ವಿಡಿಯೋನಲ್ಲಿ HP ಲೇಪಾಕ್ಷನ್ ಅವರು ಒಂದು ಪ್ರಶ್ನೆ ಕೇಳಿದರು. ಏನಂದರೆ, ಸರ್ ನಿಮ್ಮ ಬೈಕ್ದು ಮೇಂಟೆನೆನ್ಸ್ ಕಾಸ್ಟ್ ಹಾಗೂ ಸರ್ವಿಸ್ ಬಗ್ಗೆ ಹೇಳಿ, ಅವ್ರಿಗೆ ಯೂಸ್ ಆಗುತ್ತಂತೆ ಅಂತ ಕೇಳಿದ್ದಾರೆ. ಸೊ ಇದು ಸರ್ವಿಸ್ ಕಾಸ್ಟು ಮತ್ತು ಮೇಂಟೆನೆನ್ಸ್ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನಾನು ಯೂಸ್ ಮಾಡ್ತಾ ಇರುವಂಥ ಬೈಕ್ ಈಗ ಸದ್ಯಕ್ಕೆ ಮಿಡಲ್ ವೇಟ್ ನೇಕೆಡ್ ಬೈಕು ಸುಜುಕಿ GSX S750 ಅಂತ. ಸೊ ಇಟ್ಸ್ ಇನ್ಲೈನ್ 4 ಜಾಪನೀಸ್ ಬೈಕು. ಸೊ ಇವರು ಕೇಳಿರೋ ಅಂಥ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ ಇವತ್ತು. ಮೊದಲನೇದಾಗಿ ಸರ್ವಿಸ್ ಕಾಸ್ಟ್ ಈಸ್ ಎಂಟೈರ್ಲಿ ಡಿಫ್ರೆಂಟ್ ಥಿಂಗು, ಹಾಗೆ ಮೇಂಟೆನೆನ್ಸ್ ಅನ್ನೋದು ಇಟ್ಸ್ ಎ ಡಿಫ್ರೆಂಟ್ ಎಂಟಿಟಿ. ಸೊ ಇದು ಟೋಟಲಿ ಎರಡು ಬೇರೆ ಬೇರೆ. ಸೊ ಸರ್ವಿಸ್ ಕಾಸ್ಟ್ ಅನ್ನೋದು ಬಂದಾಗ ಶೋರೂಮ್ನಲ್ಲಿ ನಮಗೆ ಅಥವಾ ಕಂಪ್ನಿಯವರು, ಇವಾಗ ಸುಜುಕಿ ಕಂಪ್ನಿಯವರು ಅವ್ರದ್ದೇ ಆದಂಥ ಒಂದು ಸರ್ವಿಸ್ ಇಂಟರ್ವಲ್ನ ಫಿಕ್ಸ್ ಮಾಡ್ತಾರೆ. ಸೊ ನಮ್ಮ ಬೈಕ್ನಲ್ಲಿ ಫಿಕ್ಸ್ ಮಾಡಿರುವಂಥ ಸರ್ವಿಸ್ ಇಂಟರ್ವಲ್ ಬಂದು ಎವ್ರಿ 4000 ಕಿಲೋಮೀಟರ್ಸ್ ಆರ್ 4 months. ಇದರಲ್ಲಿ ಯಾವುದಾದ್ರೂ ಮೊದಲಾಗುತ್ತೋ ಅದನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಅಂದರೆ ನಿಮ್ಗೆ 2 ತಿಂಗಳಲ್ಲಿ 4000 ಕಿಲೋಮೀಟರ್ಸ್ ನೀವು ರನ್ ಮಾಡಿದರೆ ನೀವು ಸರ್ವಿಸ್ 2 ತಿಂಗಳಲ್ಲೇ ಮಾಡಿಸ್ಬೇಕಾಗತ್ತೆ. ಸೊ ಆ ರೀತಿ ಒಂದು ಕ್ಲಾಸ್ನ ಅವ್ರು ಹಾಕಿದ್ದಾರೆ, ಯಾರು ಶೋರೂಮ್ನವರು. ಸೊ ಈ ಒಂದು ಕ್ಲಾಸ್ ಹಾಕಿರೋ ಉದ್ದೇಶ ಏನು ಅಂದರೆ, ಅವರು ನಿಮಗೆ ಗಾಡಿ ಮೇಲೆ ವಾರಂಟಿ ಏನಾದರೂ ಬೇಕಿದ್ರೆ, ಇದರ ಗಾಡಿಗೆ 2 years ವಾರಂಟಿ ಕೊಟ್ಟಿರ್ತಾರೆ. ಈ 2 yearsನಲ್ಲಿ ನಿಮಗೆ ವಾರಂಟಿ ಬೇಕಿದ್ರೆ ನಮ್ಮ ಕ್ಲಾಸ್ನ ನೀವು ಫಾಲೋ ಮಾಡಿ ಅಂತ ಹೇಳ್ತಾರೆ ಅವರು. ಅಂದರೆ 4000 ಕಿಲೋಮೀಟರ್ಸ್ ಆರ್ 4 months ಅನ್ನೋ ಇಂಟರ್ವಲ್ನಲ್ಲಿ ನೀವು ಸರ್ವಿಸ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಇದು ಅವರ ಒಂದು ಕ್ಲಾಸು. ಸೊ ಫಸ್ಟ್ ಹೇಳ್ತೀನಿ ನಾನು ನಿಮಗೆ, ಮೊದಲನೇದಾಗಿ ಹೇಗೆ ಸರ್ವಿಸ್ ಆಗುತ್ತೆ. ನಾವು ಗಾಡಿ ತಗೊಂಡಿದ್ದ ದಿನದಿಂದ ಮೊದಲನೇ ತಿಂಗಳಿನಲ್ಲಿ, ಅಂದರೆ ಫಸ್ಟ್ ಮಂತ್ ಆರ್ 1000 ಕಿಲೋಮೀಟರ್ಸ್ ಅಷ್ಟರಲ್ಲೇ ನಾನು ಫಸ್ಟ್ ಸರ್ವಿಸ್ ಮಾಡ್ಕೊಬಿಡ್ಬೇಕು. ಗಾಡಿ ತೊಗೊಂಡಿರುವ ಮೊದಲನೇ ತಿಂಗಳಿನಲ್ಲೇ ನಾನು ಸರ್ವಿಸ್ ಮಾಡ್ಕೋಬೇಕಾಗತ್ತೆ. ಸೊ ಅದಾದಮೇಲೆ ಪ್ರತಿ 4 ತಿಂಗಳು ಒಂದ್ಸರಿ ಸರ್ವಿಸ್ಸು ಅಥವಾ 4000 ಕಿಲೋಮೀಟ್ರ್ ಯಾವಾಗ ಆಗುತ್ತೋ ಆವಾಗ ಸರ್ವಿಸ್ ಮಾಡ್ತಾ ಹೋಗಬೇಕಾಗತ್ತೆ. ಸೊ ಶೋರೂಮ್ನವ್ರು ಹಾಕಿರೋವಂಥ ಈ ಕ್ಲಾಸ್ನ ನಾವು ಗಮನದಲ್ಲಿ ಇಟ್ಕೊಂಡು ನಾವು ಲೆಕ್ಕಾಚಾರ ಹಾಕ್ತಾ ಹೋದರೆ ವರ್ಷಕ್ಕೆ ನಮಗೆ 3 ಸರ್ವಿಸ್ ಬೀಳುತ್ತೆ. ಅಂದರೆ 2 ವರ್ಷಕ್ಕೆ 6 ಸರ್ವಿಸು ಅಂತೂ ಶ್ಯೂರಾಗಿ ಬಂದೇ ಬರುತ್ತೆ ನಿಮಗೆ. ಸೊ 6 ಸರ್ವಿಸು ನೀವು 2 ವರ್ಷದಲ್ಲಿ ನೀವು ಮಾಡಿಸ್ಲೇಬೇಕಾಗತ್ತೆ. ಇದು ಶೋರೂಮ್ ಅವರ ಕ್ಲಾಸು. ನಿಮಗೆ ವಾರಂಟಿ ಬೇಕಿದ್ರೆ, ವಾರಂಟಿ ವಾಯ್ಡ್ ಆಗಬಾರ್ದು ಅನ್ನೋಂಗಿದ್ರೆ ನೀವು ಇಷ್ಟು ಸರ್ವಿಸ್ ಮಾಡಲೇಬೇಕಾಗತ್ತೆ. ನಿಮ್ಮ ಮೈಂಡಲ್ಲಿ ಹೀಗೆ ಬರ್ಬೋದು, ಇಷ್ಟೊಂದು ಸರ್ವಿಸು ನಾವು ಮಾಡಿಸ್ಬೇಕಾ ಅಂತ. ಪ್ರಾಕ್ಟಿಕಲಿ ನಿಮಗೆ ಇಷ್ಟೊಂದು ಸರ್ವಿಸು ಮಾಡಿಸೋ ನೆಸೆಸಿಟಿ ಇರೋದಿಲ್ಲ. ಯಾಕಂದರೆ ಗಾಡಿನಲ್ಲಿ ನಾವು ಯೂಸ್ ಮಾಡೋದು ಸಿಂಥೆಟಿಕ್ ಆಯಿಲ್ ಇರೋದ್ರಿಂದ ಯೂಶಲಿ ಅಪ್ ಟು 8,000 10,000 ಕಿಲೋಮೀಟರ್ಸ್ವರೆಗೂ ನೀವು ಸರ್ವಿಸ್ ಮಾಡಲಿಲ್ಲ ಅಂದರೆ ನಿಮ್ಮ ಗಾಡಿ ನಡೆಯುತ್ತೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಅನ್ಫಾರ್ಚುನೇಟ್ಲಿ ಶೋರೂಮ್ನವ್ರು ಇರುತ್ತೆ ಈ ಕ್ಲಾಸ್ಗಳು ಹಾಕಿರೋದ್ರಿಂದ, ಅದು ಬೇರೆ ಬೈಕ್ ತುಂಬ ಎಕ್ಸ್ಪೆನ್ಸಿವ್ ಇರೋದ್ರಿಂದ ನಾವು ಅಕಸ್ಮಾತ್ ಏನಾದರೂ ಆಗೋದ್ರೆ ಅನ್ನೋ ಒಂದು ಉದ್ದೇಶದಲ್ಲಿ ನಾವೇನು ಮಾಡ್ತೀವಿ, ಸರ್ವಿಸ್ ಮಾಡಿಸ್ತೀವಿ ಗಾಡಿಗೆ ಅಷ್ಟೇ. ಅದು ಬಿಟ್ಟರೆ ಯೂಶಲಿ ಇಟ್ ಈಸ್ ನಾಟ್ ಅಟ್ ಆಲ್ ರಿಕ್ವೈರ್ಡ್ ಫಾರ್ ಯು ಟು ಡೂ ಸೋ ಮೆನಿ ಸರ್ವಿಸಸ್. ಸೊ ಈಗ ನಮಗೆ ಮೊದಲನೇ ಪ್ರಶ್ನೆ ಬರೋದು, ಈಗ ಸರ್ವಿಸ್ ಮಾಡಿಸೋದು ಅಂದರೆ ಸರ್ವಿಸ್ ಮಾಡುವಂಥ ಕ್ಯಾಂಡಿಡೇಟ್ಸ್ಗಳು ಯಾರು ಶೋರೂಮ್ನಲ್ಲಿ ಅಂತ ಬರುತ್ತೆ. ಯೂಶಲಿ ಹೇಗೆ ಅಂದರೆ, ಒಂದು ಚೀಫ್ ಶೋರೂಮ್ನಲ್ಲಿ ಬಿಗ್ ಬೈಕ್ಸ್ಗೆ ಮಾಡುವಂಥ ಸರ್ವಿಸ್ ಇಂಜಿನಿಯರ್ಸ್ಗಳೇ ಬೇರೆ ಇರ್ತಾರೆ, ಆಮೇಲೆ ಸ್ಮಾಲ್ ಬೈಕ್ಸ್ಗೆ ಮಾಡುವಂಥ ಸರ್ವಿಸ್ ಇಂಜಿನಿಯರ್ಸೇ ಬೇರೆ ಇರ್ತಾರೆ. ಯೂಶಲಿ ಹೇಗೆ ಕೆಲವು ಶೋರೂಮ್ನಲ್ಲಿ ಹೇಗೆ ಮಾಡ್ತಾರೆ ಅಂದರೆ, ಅದನ್ನು ಸ್ಪ್ಲಿಟ್ ಮಾಡ್ಕೊಬಿಡ್ತಾರೆ. ಬಿಗ್ ಬೈಕ್ ಸರ್ವಿಸ್ ಮಾಡುವಂಥ ಜಾಗದಲ್ಲಿ ಸ್ಮಾಲ್ ಬೈಕ್ನ ಸರ್ವಿಸ್ ಮಾಡೋದೇ ಇಲ್ಲ, ಅವ್ರಿಗೇನೆ ಸಪ್ರೇಟ್ ಜಾಗ ಮಾಡಿಬಿಟ್ಟಿರ್ತಾರೆ. ಕೆಲವು ಶೋರೂಮ್ನಲ್ಲಿ ಎಲ್ಲನೂ ಒಂದೇ ಕಡೆ ಮಾಡ್ತಾರೆ, ಬಟ್ ಸರ್ವಿಸ್ ಇಂಜಿನಿಯರ್ಸ್ ಡಿಫ್ರೆಂಟ್ ಇರ್ತಾರೆ. ಈಗ ನಮ್ಮ ಶೋರೂಮ್ನಲ್ಲಿ ಹೇಗೆ ಅಂದರೆ, ನಮ್ಮ ಸರ್ವಿಸ್ ಇಂಜಿನಿಯರ್ ಒಂದು ಚೀಫ್ ಇಂಜಿನಿಯರ್ ಇರ್ತಾರೆ, ಇನ್ನು 2 ಅವ್ರಿಗೆ ಅಸಿಸ್ಟೆಂಟ್ ಇಂಜಿನಿಯರ್ಸ್ಗಳು ಅವ್ರಿಗೆ ಇರ್ತಾರೆ. ಸೊ ಚೀಫ್ ಇಂಜಿನಿಯರು ಮೇನ್ ಕೆಲಸ ಮಾಡ್ತಾ ಇರ್ತಾರೆ, ಇನ್ನು ಅವರ ಅಸಿಸ್ಟೆಂಟು ಅವ್ರ ರೆಕಮೆಂಡೇಷನ್ ಮೇಲೆ ಏನು ಹೇಳ್ತಾರೋ ಅದನ್ನು ಅವ್ರು ಮಾಡ್ತಾ ಬರ್ತಾರೆ. ಈ ಶೋರೂಮ್ನಲ್ಲಿ ಸ್ಮಾಲ್ ಬೈಕ್ಸ್ಗಳಿಗೆ ಸರ್ವಿಸ್ ಮಾಡೋದೇ ಇಲ್ಲ. ಅದಕ್ಕೆ ಅಂತಲೇ ಅವರು ಸಪ್ರೇಟ್ ಇನ್ನೂ ಒಂದು ಬಿಲ್ಡಿಂಗ್ ಕಟ್ಸಿದ್ದಾರೆ. ಆ ಬಿಲ್ಡಿಂಗ್ನಲ್ಲಿ ಚಿಕ್ಕ ಬೈಕ್ಗೆ ಸರ್ವಿಸ್ ಮಾಡ್ತಾರೆ. ಬಟ್ ಇದರಲ್ಲೇ ಶೋರೂಮ್ ಇದೆ, ಆ ಶೋರೂಮ್ನಲ್ಲಿ ನಿಮಗೆ ಬಿಗ್ ಬೈಕ್ಸು ಸೇಲ್ ಆಗುತ್ತೆ, ಸ್ಮಾಲ್ ಬೈಕ್ಸು ಸೇಲ್ ಆಗುತ್ತೆ. ಬಟ್ ಸರ್ವಿಸ್ ಮಾತ್ರ ಸ್ಪ್ಲಿಟ್ ಮಾಡಿಬಿಟ್ಟಿದ್ದಾರೆ ಈ ಶೋರೂಮ್ನಲ್ಲಿ. ಮತ್ತೊಂದು ವಿಷಯ ಏನಂದರೆ, ಸರ್ವಿಸ್ಸು ನಾವು ಯಾವಾಗಂದರೆ ಅವಾಗ ತೊಗೊಂಡು ಹೋಗೋದಕ್ಕಾಗೋದಿಲ್ಲ. ನಾವು ಸರ್ವಿಸ್ಸು ಮಾಡಿಸೋ ಹಾಗಿದ್ದರೆ ನಾವು ಫಸ್ಟು ಚೀಫ್ ಇಂಜಿನಿಯರ್ಗೆ ಕಾಲ್ ಮಾಡಿಬಿಟ್ಟು ಕೇಳಬೇಕಾಗತ್ತೆ, ಈ ಥರ ನಂದು ಸರ್ವಿಸ್ ಡ್ಯೂ ಇದೆ, ನಮಗೇನಾದರೂ ನೀವು ಅಪಾಯಿಂಟ್ಮೆಂಟ್ ಕೊಡ್ತೀರಾ ಅಂತ. ಸೊ ಅವ್ರಿಗೆ ಸುಮಾರು ಗಾಡಿಗಳು ಬರ್ತಾನೆ ಇರ್ತವೆ. ಸೊ ಅವರು ಆ ಒಂದು ಅವರು ಯಾವಾಗ ಒಂದು ಟೈಮ್ ಸ್ಲಾಟ್ ಸಿಗುತ್ತೋ ಆ ಟೈಮ್ ಸ್ಲಾಟ್ನ ನಮಗೆ ಕೊಡ್ತಾರೆ. ಆ ಟೈಮ್ನಲ್ಲಿ ಹೋಗಿ ನಾವು ಗಾಡಿ ಕೊಟ್ಟು
ಸರ್ವಿಸ್ ಮಾಡಿಸ್ಕೊಂಡು ಬರ್ಬೋದು. ಅಲ್ಲಿ ಇನ್ನೂ ಒಂದು ವಿಷಯ ಏನಂದರೆ, ನಾವು ಯೂಶ್ವಲಿ ಚಿಕ್ಕ ಗಾಡಿಗಳಿಗೆ ಸರ್ವಿಸ್ಗೆ ಹೇಗೆ ಅಂದರೆ ನಾವು ಹೋಗಿ ಬೆಳಗ್ಗೆನೇ ಕೊಡಬೇಕು ಸರ್ವಿಸ್ಗೆ, ಅವರು ಸಾಯಂಕಾಲ ಕೊಡ್ತಾರೆ, ಆಮೇಲೆ ನಾವು ಅಲ್ಲಿ ಇರೋಂಗಿಲ್ಲ, ಹಂಗೆಲ್ಲ ಇರುತ್ತೆ. ಬಟ್ ಇದರಲ್ಲಿ ಹೇಗೆ ಅಂದರೆ ನೀವು ಸರ್ವಿಸ್ನ ನೀವು ಹೋಗಿ ಅಲ್ಲಿ ಸರ್ವಿಸಿಗೆ ಕೊಟ್ಬಿಟ್ಟು ನೀವು ಅಲ್ಲೇ ಕೂತ್ಕೊಂಡು ಸರ್ವಿಸ್ ಅವ್ರು ಹೇಗೆ ಮಾಡ್ತಾರೆ ಅನ್ನೋದನ್ನ ನೋಡಿಕೊಂಡು ಕೂಡ ಬರ್ಬೋದು. ಅಲ್ಲಿ ಗಾಡಿನ ತೊಗೊಂಡು ಹಾಗೆ ಬರ್ಬೋದು. ಯಾಕಂದರೆ ಅಲ್ಲಿ ಆ ಥರ ಏನಿಲ್ಲ, ಯಾಕಂದರೆ ಇಟ್ಸ್ ಎ ವೆರಿ ಎಕ್ಸ್ಪೆನ್ಸಿವ್ ಬೈಕ್ ಆಗಿರೋದ್ರಿಂದ ಅವ್ರಿಗೆ ತುಂಬ ಓಪನ್ ಆಗಿ ಮಾಡ್ತಾರೆ. ದೇರ್ ಓಂಟ್ ಅಲ್ಲೇನು ಹಿಡನ್ ಏನೂ ಇರೋದಿಲ್ಲ. ಅಕಸ್ಮಾತ್ ಏನಾದರೂ ಹೋಗಿದ್ರು ಅವ್ರು ಅಲ್ಲೇ ಹೇಳ್ತಾರೆ, ನೀವು ನೋಡ್ಕೊಂಬರ್ಬೋದು. ನಾನು ಮೊದಲನೇ ಸರ್ವಿಸ್ನಲ್ಲೇ ಹಾಗೆ ಮಾಡಿದ್ದೆ, ಅಲ್ಲೇ ಕೂತ್ಕೊಂಡು ಮಾಡಿಸ್ಕೊಂಡು ಬಂದಿದ್ದೆ. ಅದಾದಮೇಲೆ ನಂತರದ ಸರ್ವಿಸ್ ಇನ್ನೂ 2 ಸರ್ವಿಸ್ ಏನೋ ಮಾಡಿಸಿದೆ. ಅದಾದಮೇಲೆ ನಾನೇನು ಅಲ್ಲಿ ಏನು ಇರೋಕೆ ಹೋಗಿದ್ದೆ, ಗಾಡಿ ಬಿಟ್ಬಿಟ್ಟು ಬಂದುಬಿಡ್ತಿದ್ದೆ. ಅದು ಏನಾಗೋಗುತ್ತೆ, ಇಟ್ಸ್ ಅ ಪ್ಯೂರ್ ಟ್ರಸ್ಟ್ ಬಿಟ್ವೀನ್ ಯು ಆ್ಯಂಡ್ ದಿ ಇಂಜಿನಿಯರ್. ನಮಗೂ ಆ ಇಂಜಿನಿಯರ್ಗೂ ಒಂದು ಟ್ರಸ್ಟ್ ಅನ್ನೋದು ಬಿಲ್ಡ್ ಆಗೋಗುತ್ತೆ. ಯಾಕಂದರೆ ಅಲ್ಲಿ ಬರೋದು ಹ್ಯಾಂಡ್ಫುಲ್ ಆಫ್ ಪೀಪಲ್ ಮಾತ್ರ ಬರೋದು. ಸೊ ಅಲ್ಲೇನಾಗುತ್ತೆ ಅಂದರೆ ಅಂಥ ಏನು ಈ ಚಿಕ್ಕ ಬೈಕ್ನಲ್ಲೇ ಅದು ಮೋಸ ಮಾಡಿದ್ರು, ಇದನ್ನು ಮೋಸ ಮಾಡಿದ್ರು ಅನ್ನೋ ಪ್ರಶ್ನೆಗಳು ತುಂಬ ಉದ್ಭವ ಆಗುತ್ತೆ. ಬಟ್ ಅಲ್ಲಿ ಆ ಥರ ಏನೂ ಇರೋದಿಲ್ಲ. ಅಲ್ಲಿ ಏನಾದರೂ ಓಪನ್ ಆಗಿ ಮಾಡ್ತಾ ಇರ್ತಾರೆ. ಯೂಶ್ವಲಿ ಸರ್ವಿಸ್ನಲ್ಲಿ ಏನೇನು ಮಾಡ್ತಾರೆ, ಸೊ ನಾರ್ಮಲ್ ಆಗಿ ರೆಗ್ಯುಲರ್ ಬೈಕ್ಸ್ನಲ್ಲಿ ಏನೇನು ಸರ್ವಿಸ್ ಮಾಡ್ತಾರೋ ಈ ಬೈಕ್ಗಳಲ್ಲೂ ಅದೇ ಮಾಡ್ತಾರೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ ನಿಮಗೆ ಎಂಜಿನ್ ಆಯಿಲ್ ಚೇಂಜ್ ಮಾಡ್ತಾರೆ, ಆಮೇಲೆ ಬ್ರೇಕ್ ಪ್ಯಾಡ್ಸ್ಗಳು ಚೆಕ್ ಮಾಡ್ತಾರೆ, ಬ್ರೇಕ್ ಪ್ಯಾಡ್ಸ್ನ ಕ್ಲೀನ್ ಮಾಡ್ತಾರೆ, ಆಮೇಲೆ ಇನ್ನೇನು ಮಾಡ್ತಾರೆ, ಆಯಿಲ್ ಫಿಲ್ಟರ್ ಚೇಂಜ್ ಮಾಡ್ತಾರೆ, ಏರ್ ಫಿಲ್ಟರ್ ಕ್ಲೀನ್ ಮಾಡ್ತಾರೆ, ಆಮೇಲೆ ನಿಮಗೆ ವಾಶ್ ಮಾಡ್ತಾರೆ, ಆಮೇಲೆ ಎಲ್ಲ ಥರದ ವ್ಯಾಕ್ಸಿಂಗ್ ಗೀಕ್ಸಿಂಗ್ ಎಲ್ಲ ಮಾಡಿ ಅದರ ಗಾಡಿನಲ್ಲಿ ಕೊಡ್ತಾರೆ. ಸೊ ಈ ಥರ ಒಂದು ಡೀಟೇಲ್ಡ್ ಸರ್ವಿಸ್ನ ಮಾಡಿ ಕೊಡ್ತಾರೆ. ಮತ್ತು ECUನ ಚೆಕ್ ಮಾಡಿ ಕೊಡ್ತಾರೆ. ಅಕಸ್ಮಾತ್ ನಮ್ದು ಏನಾದರೂ ECU ಆಲ್ಟ್ರ್ ಆಗಿದೆ, ಏನಾಗಿದೆ ಅದನ್ನು ಚೆಕ್ ಮಾಡಿ ಪರ್ಫೆಕ್ಟಾಗಿ ಮಾಡಿ ಕೊಡ್ತಾರೆ. ಸೊ ಇಷ್ಟು ಸರ್ವಿಸ್ನಲ್ಲಿ ಅವರು ಮಾಡ್ತಾರೆ. ಯೂಶ್ವಲಿ ಎಲ್ಲರೂ ಕೇಳೋವಂಥ ಪ್ರಶ್ನೆ ಅದೇ, ಏನಂದರೆ ಸರ್ವಿಸ್ ಕಾಸ್ಟ್ ಎಷ್ಟಾಗುತ್ತೆ ಅಂತ. ಸೊ ನಾನು ಫಸ್ಟು ತೋರಿಸ್ತೀನಿ ಎಷ್ಟಾಗುತ್ತೆ ನೋಡಿ. ನೀವು ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಪ್ರೈಸು ಇಲ್ಲಿದೆ. ಇಲ್ಲಿ ನೋಡಿದ್ರೆ ಪ್ರೈಸು ಇಲ್ಲಿದೆ. ಸೊ ಇದು ಎಲ್ಲ ಅವ್ರು ಮಾಡಿರೋವಂಥ ಎಲ್ಲ ಡೀಟೇಲು ಪಾಸ್ ಮಾಡಿ ನೋಡ್ಕೊಳ್ಳಿ ನೀವು. ಓಕೆ, ಸೊ ಈಗ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಏನೇನು ಅಂತ. ಸೊ ಟೋಟಲ್ ಕಾಸ್ಟ್ ನನಗೆ ಸರ್ವಿಸು ಪ್ರತಿ ಒಂದು ಸರ್ವಿಸ್ಗೆ 8,665 ರೂಪಾಯಿ ಬೀಳುತ್ತೆ. ಓಕೆ, ಸೊ ಇದರಲ್ಲಿ ಆಲ್ಮೋಸ್ಟ್ 3,000 ರೂಪಾಯಿ ಲೇಬರ್ ಕಾಸ್ಟೇ ಬೀಳುತ್ತೆ. 3,000 ರೂಪಾಯಿ ಲೇಬರ್ ಕಾಸ್ಟೇ ಬೀಳುತ್ತೆ. ಅಂದರೆ ಇನ್ನು ಮಿಕ್ಕಿದ 5,000 ರೂಪಾಯಿ ನನಗೆ ಬೇರೆ ಆಕ್ಸೆಸರೀಸ್ನಲ್ಲಿ ಹೊರಟೋಗುತ್ತೆ. ಸೊ ಇವ್ರೇನು ಮಾಡ್ತಾರೆ, ಫಿಲ್ಟರ್ ಅಸೆಂಬ್ಲಿ ಎಂಜಿನ್ ಆಯಿಲ್ ಅಂದರೆ ಇದು ಆಯಿಲ್ ಫಿಲ್ಟರ್ ಏನಿದೆಯಲ್ಲ ಅದು 800 ರೂಪಾಯಿ ಆಗುತ್ತೆ. ಅಲ್ಲೇ ಎಂಜಿನ್ ಆಯಿಲೇ 3,100 ರೂಪಾಯಿ ಎಂಜಿನ್ ಆಯಿಲ್ ಆಗುತ್ತೆ. ಆಮೇಲೆ ಕೂಲೆಂಟು 211 ರೂಪಾಯಿ ಆಗುತ್ತೆ. ಬ್ರೇಕ್ ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡೋವಂಥ ಮೋಟೂಲು ಅದು ಒಂದು 400 ರೂಪಾಯಿ ಆಗುತ್ತೆ. ಚೈನ್ ಕ್ಲೀನ್ ಮಾಡೋದಕ್ಕೆ 450 ರೂಪಾಯಿ, ಚೈನ್ ಲೂಪ್ ಮಾಡೋದಕ್ಕೆ ಒಂದು 500 ರೂಪಾಯಿ, ಆಮೇಲೆ ಬ್ರೇಕ್ ಫ್ಲೂಯಿಡ್ ಅದಕ್ಕೆ ಒಂದು 125 ರೂಪಾಯಿ ಏನೋ ಆಗುತ್ತೆ. ಸೊ ಆಲ್ಮೋಸ್ಟ್ ಇವೆಲ್ಲ ಸೇರಿದ್ರೆ 8,665 ರೂಪಾಯಿ ಆಗುತ್ತೆ ಟೋಟಲ್ ಆಗಿ. ಸೊ ನನಗೆ ಪ್ರತಿಯೊಂದು ಸರ್ವಿಸ್ಗೆ ರೌಂಡ್ ಅಬೌಟ್ ಮಾಡ್ಕೊಂಡ್ರೆ 9,000 ರೂಪಾಯಿ ಸರ್ವಿಸ್ ಬೀಳುತ್ತೆ. ಸೊ ವರ್ಷಕ್ಕೆ ನಾನು 3 ಸರ್ವಿಸ್ ಅಂತೂ ಮಾಡಿಸ್ಲೇಬೇಕಾಗತ್ತೆ. ಅಂದರೆ ನೀವೇ ಲೆಕ್ಕ ಹಾಕೊಳ್ಳಿ, 3 ಸರ್ವಿಸ್ ಇಂಟು 9,000 ರೂಪಾಯಿ, ಆಲ್ಮೋಸ್ಟ್ 27,000 ರೂಪಾಯಿ ನನಗೆ ಬರೀ ಸರ್ವಿಸ್ ಕಾಸ್ಟ್ ಬೀಳುತ್ತೆ. ಈಗ ಮೇಂಟೆನೆನ್ಸ್ ಬಗ್ಗೆ ಬರೋಣ. ಸೊ ನಾನು ಮೊದಲೇ ಹೇಳ್ದಂಗೆ ಮೇಂಟೆನೆನ್ಸ್ ಈಸ್ ಎ ಡಿಫ್ರೆಂಟ್ ಟಾಪಿಕ್ ಅಂತ ಹೇಳಿದೆ. ಸೊ ಮೇಂಟೆನೆನ್ಸ್ನಲ್ಲಿ ಏನಾಗುತ್ತೆ ಅಂದರೆ ಯೂಶ್ವಲಿ ಮೊದಲನೇದಾಗಿ ಮೇಂಟೆನೆನ್ಸ್ ಏನು ಅಂದರೆ ರೆಗ್ಯುಲರ್ ಆಗಿ ಹೋಗುವಂಥ ವೇರ್ ಆ್ಯಂಡ್ ಟೇರ್ ಆಗುವಂಥ ಪಾರ್ಟ್ಸ್ ಬಂದರೆ ಬ್ರೇಕ್ ಪ್ಯಾಡ್ಸ್ಗಳು. ಸೊ ಬ್ರೇಕ್ ಪ್ಯಾಡ್ಸು, ಬಟ್ ಅನ್ಫಾರ್ಚುನೇಟ್ಲಿ ನಂದು ಬ್ರೇಕಿಂಗು ಆ್ಯಕ್ಯುರೇಟ್ ಅಂತ ಹೇಳಲ್ಲ, ಬಟ್ ಓಕೆ ಅಂತ ಅನ್ಸುತ್ತೆ. ಯಾಕಂದರೆ ಯೂಶ್ವಲಿ ನಾನು ನೋಡಿದೆ ಕೆಲವ್ರದ್ದು 5,500 6,000ಕ್ಕೂ ಬ್ರೇಕಿಂಗ್ ಹೋಗಿದೆ, ಕೆಲವ್ರಿಗೆ 9-10 ಸಾವಿರ ಆದ್ರೂ ಕಿಲೋಮೀಟರ್ಸ್ ಓಡಿಸಿದ್ರು ಬ್ರೇಕ್ಗಳು ಚೆನ್ನಾಗೇ ಇದೆ. ಸೊ ನಂದು ಇಲ್ಲಿವರೆಗೂ ಚೆನ್ನಾಗೇ ಇದೆ, ಏನೂ ಆಗಿಲ್ಲ. ಸೊ ಅದರಿಂದ ನಾನು ಬ್ರೇಕ್ ಪ್ಯಾಡ್ ಏನು ಚೇಂಜ್ ಮಾಡಿಲ್ಲ. ಬಟ್ ಯೂಶ್ವಲಿ ಬ್ರೇಕ್ ಪ್ಯಾಡ್ ಚೇಂಜ್ ಆಗುತ್ತೆ. ಯೂಶ್ವಲಿ ಶೋರೂಮ್ ಅವರು ರೆಕಮೆಂಡೇಷನ್ ಪ್ರಕಾರ ಹೋದರೆ ಒಂದು 7-8 ಸಾವಿರಕ್ಕೆ ಬ್ರೇಕ್ ಪ್ಯಾಡ್ ಚೇಂಜ್ ಆಗುತ್ತೆ. ಅದ್ರ ಪ್ರೈಸ್ ಗೊತ್ತಿಲ್ಲ, ಬಟ್ ಚೇಂಜ್ ಆಗುತ್ತೆ. ಸೊ ಅದ್ರದ್ದೊಂದು ದುಡ್ಡು ಬರುತ್ತೆ ನಿಮಗೆ. ಅದಾದಮೇಲೆ ಪ್ರತಿ ವರ್ಷಕ್ಕೆ ನಿಮಗೆ ಇನ್ಶೂರೆನ್ಸ್ ಅನ್ನೋದು ಬೀಳ್ತಾನೆ ಇರುತ್ತೆ. ಅದಾದಮೇಲೆ ಆ ಇನ್ಶೂರೆನ್ಸ್ ಕಾಸ್ಟ್ ಬಂದು ನಿಮಗೆ ಅರೌಂಡ್ 25,000 ರೂಪಾಯಿ ಏನೋ ಬೀಳುತ್ತೆ. ಇನ್ಶೂರೆನ್ಸ್ ಪ್ರತಿ ವರ್ಷಕ್ಕೆ 25,000 ರೂಪಾಯಿ ಇನ್ಶೂರೆನ್ಸ್ ಕಾಸ್ಟ್ ಬೀಳುತ್ತೆ. ಅದಾದಮೇಲೆ ನಿಮಗೆ ವೇರ್ ಆ್ಯಂಡ್ ಟೇರ್ ಅನ್ನೋದು ಬರೋದೇ ನೆಕ್ಸ್ಟು ಟೈರ್ಸು, ಅದೇ ಮೇಜರು. ಟೈರ್ಸ್ ನಿಮಗೆ ಶೋರೂಮ್ ಅವ್ರ
ರೆಕಮೆಂಡ್ ಮಾಡೋದೇನೆಂದರೆ 7-8 ಸಾವಿರ ಕಿಲೋಮೀಟ್ರಿಗೆ ಟಯರು ವೇರ್ ಔಟ್ ಆಗೋಗುತ್ತೆ, ನೀವು ಚೇಂಜ್ ಮಾಡಲೇಬೇಕಾಗತ್ತೆ. ಅದೊಂದು 23-25 ಸಾವಿರ ಸ್ಟಾರ್ಟಿಂಗ್ ರೇಂಜ್ ನಾನು ಹೇಳ್ತಾ ಇರೋದು. ಟಯರ್ ಸ್ಟಾರ್ಟ್ ಆಗೋದು ಅಂದರೆ ಫ್ರಂಟು ರೇರ್ ಎರಡೂ ಸೇರಿ 25 ಸಾವಿರ ರೂಪಾಯಿ ಟಯರು ಸ್ಟಾರ್ಟಿಂಗ್ ರೇಂಜ್. ಅದಾದಮೇಲೆ ನಿಮಗೆ ಬಿಟ್ಟಿದ್ದು ಅದು ನೀವು ಯಾವ ಟಯರ್ ತಗೊಂತೀರ. ಯಾಕಂದರೆ ಟಯರಲ್ಲಿ ಸುಮಾರು ವೇರಿಯಂಟ್ ಇದೆ. ನೀವು ಟ್ರ್ಯಾಕಿಗೆ ಬೇಕಾಗತ್ತಾ ಟಯರು, ಅಥವಾ ಸ್ಟ್ರೀಟ್ನಲ್ಲಿ ಓಡಿಸೋದಕ್ಕೆ ಬೇಕಾ, ಅಥವಾ ಡ್ಯುಯಲ್ ಪರ್ಪಸ್ ಟಯರ್ಸ್ಗಳು ಬೇಕಾ. ಸೊ ಅದು ಟಯರು ಎಂಟೈರ್ಲಿ ನಿಮ್ಮ ಒಂದು ಓನ್ ಇಂಟ್ರೆಸ್ಟು. ನಿಮ್ಗೆ ಯಾವುದು ಸೆಲೆಕ್ಟ್ ಮಾಡ್ತೀರೋ ಅದ್ರ ಪ್ರಕಾರ ರೇಟು ಬೀಳ್ತಾ ಇರುತ್ತೆ. ಸೊ ಯೂಶ್ವಲಿ ನನಗೆ ಗೊತ್ತಿರೋಂಗೆ ಒಂದು 27,000-28,000 ರೂಪಾಯಿ ನನ್ನ ಈಗ ಗಾಡಿನಲ್ಲಿರುವಂಥ ಡಿಫಾಲ್ಟ್ ಟಯರ್ನ ನಾನು ಯೂಸ್ ಮಾಡ್ತೀನಿ ಅಂದರೆ ಅಷ್ಟು ಬರುತ್ತೆ. 27-28 ಸಾವಿರ ರೂಪಾಯಿವರೆಗೂ ಬರುತ್ತೆ. ಬಟ್ ಯೂಶ್ವಲಿ ಶೋರೂಮಿಂದ ಬರೋ ಟಯರ್ನ ಯಾರು ಸೆಕೆಂಡ್ ಟೈಮ್ಗೆ ಕಂಟಿನ್ಯೂ ಮಾಡಲ್ಲ, ಅವರು ಬೇರೆ ಟಯರ್ಸ್ಗಳನ್ನ ಆಫ್ ಮಾಡ್ತಾರೆ, ಇನ್ನೂ ಒಳ್ಳೆ ಟಯರ್ಸ್ಗಳನ್ನ ಆಫ್ ಮಾಡ್ತಾರೆ. ಸೊ ಅದ್ರ ಪ್ರಕಾರ ಹೋದಾದರೆ ನನಗೆ ನೆಕ್ಸ್ಟ್ ಟೈಮು ಟಯರ್ ಏನಾದ್ರು ಚೇಂಜ್ ಮಾಡಿದ್ರೆ ನಾನು 30,000-35 ಸಾವಿರ ರೂಪಾಯಿ ಟಯರೇ ಬೀಳೋದು. ಸೊ ಇದೊಂದು ಬರುತ್ತೆ. ಬ್ರೇಕ್ ಪ್ಯಾಡ್ಸ್ ಮೇಲೆ ದುಡ್ಡು ಬೀಳುತ್ತೆ, ಟಯರ್ಸ್ ಮೇಲೆ ದುಡ್ಡು ಬೀಳುತ್ತೆ, ಅದಾದಮೇಲೆ ಇನ್ಶೂರೆನ್ಸ್ನಲ್ಲಿ ದುಡ್ಡು ಬೀಳುತ್ತೆ. ಸೊ ಅದಾದಮೇಲೆ ಪ್ರತಿ ಒಂದು ಯೂಶಲಿ ಬೈಕು ಬಂದಾಗ ಎವ್ರಿ ಸರ್ವಿಸ್ನಲ್ಲಿ ಏರ್ ಫಿಲ್ಟರು ಮತ್ತು ಆಯಿಲ್ ಫಿಲ್ಟರು ಚೇಂಜ್ ಆಗುತ್ತೆ. ಯಾಕಂದರೆ ಬೈಕ್ದು ಕಂಪ್ನಿಯಿಂದ ಬರೋ ಏರ್ ಫಿಲ್ಟರ್ಗಳೇನಿದೆಯಲ್ಲ ಅದು ಅಂತ ಏನು ಹೇಳ್ಕೊಳಂಗಿರೋದಿಲ್ಲ, ಅದು ಯೂಶ್ವಲಿ ಟೇರ್ ಆಗುತ್ತೆ ಪೇಪರ್. ಸೊ ಅದರಿಂದ ಏನಾಗುತ್ತೆ, ಯೂಶ್ವಲಿ ಫಸ್ಟು ಸರ್ವಿಸ್ನಲ್ಲೇ ಜನರು ಏನು ಮಾಡಿಬಿಡ್ತಾರೆ, ಯೂಶ್ವಲಿ ಅವರು BMC ಏರ್ ಫಿಲ್ಟರು ಅಥವಾ K&N ಏರ್ ಫಿಲ್ಟರ್ನ ಏನೋ ಚೇಂಜ್ ಮಾಡ್ಕೊತಾರೆ. ಸೊ ಅದು ಲಾಂಗ್ ಲಾಸ್ಟಿಂಗು, ತುಂಬ ವರ್ಷ ಬರುತ್ತೆ. ಯಾಕಂದರೆ ಅದನ್ನೇ ತೊಗೊಂಡು ನಾವು ಕ್ಲೀನ್ ಮಾಡಿ ಮತ್ತೆ ಹಾಕೋಬೋದು. ಸೊ ಅದೊಂದು ಫೆಸಿಲಿಟಿ ಸಿಗುತ್ತೆ. ಸೊ ಏರ್ ಫಿಲ್ಟರ್ ಆಲ್ಮೋಸ್ಟ್ ನನಗೆ ನಾನು ತರಿಸಿದಾಗ ಅದು 7,500-8,500 ರೂಪಾಯಿ ಹೇಳಿದ್ದು ಏರ್ ಫಿಲ್ಟರ್. ಸೊ ಅದು ಚೇಂಜ್ ಆಗುತ್ತೆ. ಪ್ರತಿ ಸರ್ವಿಸ್ನಲ್ಲಿ ಆಯಿಲ್ ಫಿಲ್ಟರ್ ಅಂತೂ ಚೇಂಜ್ ಆಗೇ ಆಗುತ್ತೆ. ಅದು ನಿಮಗೆ 800-1,000 ರೂಪಾಯಿ ಬೀಳುತ್ತೆ ಅಷ್ಟೇ. ಅದೊಂದೇ ಕಮ್ಮಿ ಅಂತ ಅನ್ಕೋಬೇಕಷ್ಟೇ ನಾವು. ಸೊ ಇದೊಂದು ಆಗುತ್ತೆ. ಸೊ ಮೇಂಟೆನೆನ್ಸ್ನಲ್ಲಿ ಇಷ್ಟು ಐಟಮ್ಸ್ಗಳು ಬರುತ್ತೆ. ಅದು ಬಿಟ್ಟು ಅಕಸ್ಮಾತ್ ಏನಾದರೂ ಅಲ್ಲಿ ಇಲ್ಲಿ ಬಿದ್ದರೆ ಎಲ್ಲ ಮಾಡಿದ್ರೆ ಇನ್ನೂ ಎಕ್ಸ್ಪೆನ್ಸಸ್ ಆ್ಯಡ್ ಆಗ್ತಾನೆ ಹೋಗುತ್ತೆ. ಫ್ರ್ಯಾಂಕ್ಲಿ ಹೇಳಬೇಕು ಅಂದರೆ ಬೈಕ್ ಪರ್ಚೇಸ್ ಮಾಡೋದು ಈಸಿ, ಸರ್ವೀಸು ಮತ್ತು ಮೇಂಟೆನೆನ್ಸು ಕಾಸ್ಟ್ ಮಾತ್ರ ತುಂಬ ಎಕ್ಸ್ಪೆನ್ಸಿವ್ ಇದೆ. ಅದನ್ನು ಮೇಂಟೈನ್ ಮಾಡೋದಕ್ಕೆ ನಮ್ಮ ಕೈನಲ್ಲಿ ಆಗೋದಿಲ್ಲ. HP ಲೇಪಾಕ್ಷ ಅವರೇ, ನಿಮಗೆ ನಾನು ಸ್ವಲ್ಪ ಡೀಟೇಲಾಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಹೋಪ್ಫುಲಿ ನಿಮಗೆ ಈ ವಿಡಿಯೋನಿಂದ ನಿಮ್ಮ ಭಾಳಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಸೊ ಇದು ಸರ್ವಿಸ್ ಆ್ಯಂಡ್ ಮೇಂಟೆನೆನ್ಸ್ ಕಾಸ್ಟ್ದಾಯಿತು. ಸೊ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಅಕಸ್ಮಾತ್ ಏನಾದರೂ ಕ್ವೆರೀಸ್ಗಳಿದ್ರೆ ಕೇಳಿ, ನಾನು ಬೈಕ್ ಸೆಲೆಕ್ಷನ್ ಹೇಗೆ ಮಾಡಿದೆ ಅಥವಾ ನಾನು ಹೇಗೆ ಪರ್ಚೇಸ್ ಮಾಡಿದೆ, ನಾನು ಏನೇನು ಕ್ರೈಟೀರಿಯಾಗಳನ್ನ ನೋಡಿದೆ ಅನ್ನೋದೇನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಕೇಳಿ ಕಮೆಂಟ್ ಸೆಕ್ಷನಲ್ಲಿ. ನಾನು ನಿಮಗೆ ಆದಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹೇಗೂ ಲಾಕ್ಡೌನ್ ಇರೋದ್ರಿಂದ ನನಗೂ ಟೈಮ್ ಇದೆ, ವೀಡಿಯೋಸ್ಗಳು ಮಾಡಿ ಹಾಕೋದು ಏನು ತುಂಬ ಕಷ್ಟದ ಕೆಲಸ ಏನಲ್ಲ, ಮಾಡಿ ಹಾಕ್ತೀನಿ. ನಿಮ್ಮ ಡೌಟ್ಸ್ಗಳನ್ನೆಲ್ಲ ಕ್ಲಾರಿಫೈ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸೋಣ, ಸಿಗೋಣ ಮುಂದಿನ ವೀಡಿಯೋನಲ್ಲಿ. ಅಲ್ಲಿವರೆಗೂ ಸಿ ಯು, ಬಾಯ್.